ಹಾಯ್ ಫ್ರೆಂಡ್ಸ್, ಇವತ್ತೊಂದು ಫ್ಯಾಂಟಾಸ್ಟಿಕ್ ಆಗಿರೋ ಒಂದು ಸಬ್ಬಕ್ಕಿ ಪಾಯಸ ಮಾಡಿ ತೋರಿಸ್ತಾ ಇದ್ದೀನಿ. ಇಟ್ಸ್ ವೆರಿ ಟೇಸ್ಟಿ. ಒಂದು ಸ್ಪೂನ್ ತಿಂದರೆ ಇನ್ನೊಂದು ಸ್ಪೂನ್ ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಅದು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ. ನೋಡಿ, ಇದು ಸಬ್ಬಕ್ಕಿದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಮಾತ್ರ, ಆ ಬೌಲಲ್ಲಿ ಒಂದು ಕಾಲು ಭಾಗ ಹಾಕ್ತಾಯಿದ್ದೀನಿ ಅಷ್ಟೇ. ಅದಕ್ಕೆ ಬಿಸಿ ನೀರು ಹಾಕಿ ಒಂದು ಹಾಫ್ ಆನ್ ಅವರ್ ಇಡಿ, ಅದೆಲ್ಲ ಚೆಂದ ಇದಾಗುತ್ತೆ, ಉಣಿಯುತ್ತೆ. ಈಗ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿ ಹುರಿದು ತಗೊಳ್ಳಿ, ಆಯಿತಾ. ಇದು ಫ್ರೈ ಆಗಿ ಬರಲಿ. ಅಲ್ಲಿ ಅಷ್ಟೆಲ್ಲ ಸಬ್ಬಕ್ಕಿ ಚೆನ್ನಾಗಿ ನೆನೆಯುತ್ತೆ, ದಪ್ಪ ದಪ್ಪ ಆಗುತ್ತೆ. ಆಮೇಲೆ ಈ ಹುರಿದಂಥ ಗೋಡಂಬಿ ದ್ರಾಕ್ಷಿನ ಸಪ್ರೇಟ್ ಇಡಿ. ಒಂದು ಪಚ್ಚಬಾಳೆಹಣ್ಣು ತೊಗೊಳ್ಳಿ. ಪಚ್ಚಬಾಳೆಹಣ್ಣು ಹಾಕಿದ್ರೆ ಮಾತ್ರ ಟೇಸ್ಟ್ ಬರೋದು, ಬೇರೆ ಯಾವ ಬಾಳೆಹಣ್ಣಿಗೂ ಬರೋಲ್ಲ. ಪಚ್ಚಬಾಳೆಹಣ್ಣನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಈ ತುಪ್ಪದಲ್ಲಿ ಫ್ರೈ ಮಾಡಿ, ಆಯಿತಾ. ಗಮ್ಮಂತ ಸ್ಮೆಲ್ ಬರ್ತಾ ಇರುತ್ತೆ. ಅದು ತಿನ್ನುವಾಗ ಎಷ್ಟು ಒಳ್ಳೆ ಟೇಸ್ಟ್ ಇರುತ್ತೆ ಗೊತ್ತಾ. ಇದನ್ನ ಚೆನ್ನಾಗಿ ಒಂದೆರಡು ನಿಮಿಷ ಆ ತುಪ್ಪದಲ್ಲೇ ಫ್ರೈ ಮಾಡಿ, ಪಚ್ಚಬಾಳೆಹಣ್ಣೆ ಹಾಕಬೇಕು. ಆಮೇಲೆ ನೋಡಿ ಸಬ್ಬಕ್ಕಿ ಹೆಂಗೆ ಉಂತಿದೆ ನೋಡಿ, ಎಲ್ಲ ದಪ್ಪ ದಪ್ಪ ಆಗಿದೆ ನೋಡಿ. ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕಿ ಸಾಕು, ಆಮೇಲೆ ನಮಗೆ ಹಾಲೆಲ್ಲ ಹಾಕಬೇಕಾಗಿರೋದು, ಹಾಗಾಗಿ ಸ್ವಲ್ಪ ನೀರು ಹಾಕಿ ಅದಾದಮೇಲೆ ಮುಚ್ಚಿಟ್ಟು 2 ನಿಮಿಷ ಬೇಯಿಸಿ ಅದನ್ನು. ಈಗ ಇದು ಮೆಲ್ಟ್ ಮಾಡಿರೋಂಥ ಬೆಲ್ಲ ಜಾಗೀರಿನ ಮೆಲ್ಟ್ ಮಾಡಿರೋದು, ಅದನ್ನು ಮೆಲ್ಟ್ ಮಾಡಿ ಫಿಲ್ಟ್ರ್ ಮಾಡಿ ಹಾಕಿರೋದು, ಆಯಿತಾ. ಅದಾದಮೇಲೆ ನೋಡಿ ಈಗ ಇನ್ನೇನು ಹಾಕ್ತೀನಿ ಅಂತ. ಹಾಲು, ಇದು ತೆಂಗಿನ ಹಾಲಿದು, ತೆಂಗಿನ ಹಾಲು, ಆಯಿತಾ. ತೆಂಗಿನಕಾಯಿನ ತುರಿದು ಮಿಕ್ಸಿಗೆ ಹಾಕಿ ನೀರು ಹಾಕಿ ಮಿಕ್ಸಿಲಿ ಗ್ರೈಂಡ್ ಮಾಡಿ ಅದರ ಹಾಲನ್ನ ತೊಗೊಳ್ಳಿ, ಒಂದು ಬೌಲ್ ತೊಗೊಳ್ಳಿ ಅಷ್ಟೇ. ಹಾಕ್ಬಿಟ್ಟು ಅದಕ್ಕೆ ನಾವು ಗೋಡಂಬಿ ದ್ರಾಕ್ಷಿ ಹುರಿದಿದ್ವಲ್ಲ ಅದನ್ನು ಹಾಕ್ಕೊಳ್ಬೇಕು. ಇದು ಆಲ್ರೆಡಿ ಸಬ್ಬಕ್ಕಿ ಬೆಂದಿರುತ್ತಲ್ವ, ಮುಚ್ಚಿ ಒಂದು 5 ನಿಮಿಷ ಬೇಯಿಸಿರ್ತೀವಿ. ಬಾಳೆಹಣ್ಣು ಬೇಯಲಿಕ್ಕೂ ಸಮಯ ಇಲ್ಲ, ಅದು ಆಗಿರುತ್ತೆ. ಆಮೇಲೆ ಲಾಸ್ಟಲ್ಲಿ ಈ ಬೆಲ್ಲನ ಕರಗಿಸಿ ಫಿಲ್ಟ್ರ್ ಮಾಡಿ ಹಾಕಿ ಮತ್ತು ತೆಂಗಿನ ಹಾಲನ್ನ ಹಾಕ್ಬಿಟ್ಟು ಸರ್ವ್ ಮಾಡಿ. ಏನು ಟೇಸ್ಟಿಯಾಗಿರುತ್ತೆ ಗೊತ್ತಾ. ಇದನ್ನು ನೀವು ಮಾಡಲೇಬೇಕು, ತುಂಬ ಚೆನ್ನಾಗಿರುತ್ತೆ. ಈಗ ಹಬ್ಬ ಇದೆ ಅಲ್ವಾ, ಹಾಗಾಗಿ ಒಂದು ಸ್ಪೆಷಲ್ ಸ್ವೀಟ್ ಇದು. ಮಕ್ಳಿಗೆ ಖುಷಿ, ಮಕ್ಳಿಗೆ ರಜಾ ಇದೆ, ದಿನ ಒಂದೊಂದು ಮಾಡಿಕೊಡಿ ಅವರಿಗೆ ಮನೇಲಿ. ನೋಡಿ, ರೆಡಿ ಸಬ್ಬಕ್ಕಿ ಪಾಯಸ. ನಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಟೇಕ್ ಕೇರ್, ಬಾಯ್ ಬಾಯ್, ಥ್ಯಾಂಕ್ ಯು.